ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಚೈತ್ರ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಮಕ್ಕಳಿಗೆ 6 ಮಂತ್ಸ್ ಆ್ಯಂಡ್ ಎಬೋ ಮಕ್ಕಳಿಗೆ ನೆಗಡಿ ಕೆಮ್ಮು ಬಂದಾಗ ಹೋಮ್ ರೆಮಿಡೀಸ್ ಅಂದರೆ ಮನೆ ಮದ್ದು ಯಾವ ಥರ ಮಾಡಿಕೊಡೋದು, ಅದರಲ್ಲಿ ಒಂದು ರೆಮಿಡಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ದೊಡ್ಡ ಪಾತ್ರೆ, ವಿಳೆದೆಲೆ, ಹಾಗೆ ತುಳಸಿ ಇವೆಲ್ಲ ನಮಗೆ ಮನೆ ಹತ್ರ ಸಿಗೋ ಐಟಮ್ಸೇ. ಇದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಬಿಸಿ ಮಾಡ್ಕೋಬೇಕು. ಇಲ್ಲಿ ನಾನು 2 ದೊಡ್ಡ ಪತ್ರೆ, 2 ವಿಳೆದೆಲೆ, ಹಾಗೆ ತುಳಸಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಅಂದರೆ ರಸ ಎಷ್ಟು ಬೇಕಂತ ನೋಡಿ ತಗೋಬೋದು. ನೋಡಿ ಈ ಥರ ಬಿಸಿ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನೆಲ್ಲ ಕೈಗೆ ತಗೊಂಡು ಇಲ್ಲಿ ನಾನು ತೋರಿಸ್ತಿರೋ ಥರ ಹಿಂಡ್ಕೊಂಡು ರಸನ ತೆಗಿಬೇಕು. ಇದನ್ನು ಬಟ್ಟೆಗೆ ಹಾಕಿ ಹಿಂಡೋ ಅವಶ್ಯಕತೆ ಇಲ್ಲ. ಇದನ್ನು ಬಿಸಿ ಮಾಡಿರೋದ್ರಿಂದ ಸುಮ್ಮನೆ ಈ ಥರ ಪ್ರೆಸ್ ಮಾಡಿ ಹಿಂಡ್ಕೊಂಡ್ರೆ ಸಾಕು, ರಸ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಈಗ ನೋಡಿ ರಸ ಎಲ್ಲ ನೀಟಾಗಿ ತೆಗ್ದಿದ್ದೀನಿ. ಇದನ್ನು 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ತಾಯಿ ಎದೆ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡಿ. ಹಾಗೆ 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು.